ಇಲ್ಲದ ಕಟುಕಲಿ ಅಲ್ಲವೇನೋ ಅಗ್ನಿದೇವ ಅಮ್ಮ ಕಯಾದು ಎನ್ನ ಪತಿಯ ಮಾತನ್ನು ಕೇಳಿ ಎನ್ನ ಮಗನನ್ನು ದಹಿಸಲು ಬಂದ್ರಿವಿಯಲ್ಲ, ನಿನಗಿಷ್ಟು ಧೈರ್ಯ? ಅಮ್ಮ ಕಯಾದು ನಿನ್ನ ಗಂಡನ ಆಜ್ಞೆ ಆಗಿರುವುದು. ಅಗ್ನಿದೇವ, ಅಮ್ಮಯ್ಯ, ತಾಯಿಯ ಮಗನ ಅನುಬಂಧವನ್ನು ತಿಳಿದುಕೊಳ್ಳಬೇಕು. ತಿಳಿಯಲಾರದೆ ಕರುಣೆ ಇಲ್ಲದ ಕಟಕನಾಗಿ ನನ್ನ ಮಗನನ್ನು ಕೊಲ್ಲಲು ಬಂದ್ರಿವೆ ಅಗ್ನಿದೇವ, ದೀನಬಾಂಧವ. ಅಮ್ಮಯ್ಯ, ಅಗ್ನಿದೇವ, ಅಮ್ಮಯ್ಯ ಎನ್ನನ್ನು ಕಟುಕನೆಂದು ಭಾವಿಸಿರುವೆಯ? ನನ್ನನ್ನು ನಿನ್ನ ಗಂಡನಂತೆ ತಿಳಿದುಕೊಂಡಿರುವೆಯ? ನನ್ನ ಗಂಡನ ಮಾತು ಕೇಳಿ ಬಂದ್ರಿವಿಯಲ್ಲ, ನೀನಂಥ ಕಟಕನು? ನಿನ್ನ ಗಂಡನು ದೇವತೆಗಳನ್ನು ಜನಿಸಿರುವೆನೆಂದು ಗರ್ವದಿಂದ ಕೊಬ್ಬಿನಿಂದ ಮೆರೆಯುತ್ತಿರುವನು. ನಿನ್ನ ಗಂಡನು ಘೋರವಾದ ತಪಸ್ಸನ್ನು ಗೈದು ಬ್ರಹ್ಮನಿಂದ ಬಲವಾದ ವರಗಳನ್ನು ಪಡೆದಿರುವನು. ಆದ ಕಾರಣ ನಿನ್ನ ಗಂಡನ ಮಾತಿಗೆ ಪ್ರತಿ ಉತ್ತರವನ್ನು ಕೊಡದೆ ಅಗ್ನಿಗೆ ಬದ್ಧನಾಗಿದ್ದೇನೆ. ಖಂಡಿಯ ದಾನವೇಂದ್ರ ನನ್ನ ಪತ್ನಿಯೇ. ಜನನ ಮರಣ ಅಗ್ನಿದೇವ, ಅಮ್ಮಯ್ಯ, ಜನನ ಮರಣವನ್ನು ಅರಿತವರು ಯಾರು? ನನ್ನ ಕರ್ಮಕ್ಕೆ ಹೊಣೆಯೂ ಯಾರು? ಅಗ್ನಿದೇವ, ಅಮ್ಮಯ್ಯ, ಮಗನನ್ನು ಕೊಲ್ಲುವೆನು ಎಂದು ಒಂದೇ ಹಠವನ್ನು ಹಿಡಿದ್ರಿವಿಯಲ್ಲ, ನಿನ್ನ ಬುದ್ಧಿಗೆ ನಾನೇನೆಂದು ಹೇಳಲಿ? ಈ ಮಾತನ್ನು ಮೀರಿದರೆ ನನ್ನ ಪ್ರಾಣ ಹೋಗುವುದು ತಾಯಿ. ಅಗ್ನಿದೇವ, ಅಮ್ಮಯ್ಯ, ನಿನ್ನ ಧರ್ಮದ ಕಾರ್ಯ ನೀ ನಡೆಸು. ಅಯ್ಯೋ, ನಾನೆಂಥ ಮಗನಿಗೆ ಜನ್ಮವನ್ನು ಕೊಟ್ಟೆನೋ ದೇವ, ದೀನ ಬಾಂಧವ. ಮಹಾತಾಯಿಯಾದ ಧನುದ ರಾಣಿಯೇ, ನಿನ್ನ ಗಂಡನ ಹಕ್ಕಿನಿಗೆ ಬದ್ಧನಾಗಿದ್ದೇನೆ. ಇದನ್ನು ತಪ್ಪಿಸಿದಲ್ಲಿ ಯಮಕಂಟಕನಾಗಿ ಯಮ್ಮಯಪುರಕ್ಕೆ ದಾಳಿಯಂಗೈದು ಸುರರೆಲ್ಲರನ್ನು ದಿಕ್ಕು ದಿಕ್ಕಿಗೆ ಓಡಿಸಿ ದಿಕ್ಪಾಲಕರು ಮಾಡುವುದು. ಆದ ಕಾರಣ ನಿನ್ನ ಪ್ರತಿ ಮಾತನ್ನು ಮೀರುವಂತಿಲ್ಲ. ನಿನ್ನ ಮಗನನ್ನು ಆ ಶ್ರೀಹರಿಯೇ ರಕ್ಷಿಸಬೇಕು. ದೈವ ಇಚ್ಛೆಯಂತೆ ನಡೆಯುವ ದುಃಖಿಸುವುದಾತಕ್ಕೆ ತಾಯಿ ಸರದಿ ಪ್ರಹ್ಲಾದನನ್ನು ದಗದಗಿಸಿ ಸುಡುವುದಕ್ಕೆ ಸೂಟಿಯಿಂದ ರಥವನ್ನು ಬಿಡು ಸಾರಥಿ. ಎಲೈ ಬಾಲಕನೇ, ಇನ್ನು ನೀನು ಚಿಕ್ಕವನು, ಏನು ಹರಿಯದಂತೆ ಕಾಣುತ್ತದೆ.
ತಂದೆ ತಾಯಿಗಿಂತ ಮೂರ್ ಜಗದೋಳು ದೇವರು ಇಲ್ಲ ಎಂದು ಭೂತ ಪುರಾಣಿಕರು ಸಾರಿ ಸಾರಿ ಹೇಳುವರು. ಅದು ನಿನಗೆ ತಿಳಿಯುತ್ತಿಲ್ಲವೇ ಪ್ರಹ್ಲಾದ ಕುಮಾರನೇ? ನಿನ್ನ ತಂದೆಯ ಮಾತಿಗೆ ಪ್ರತಿ ಉತ್ತರವನ್ನು ಕೊಡದೆ ವೇದಾಮೃತವನ್ನು ಸವಿದು ನಡೆದುಕೊಂಡರೆ ಸರಿ, ಇಲ್ಲವಾಯ್ತಂದರೆ ನಿನ್ನ ಸುಟ್ಟು ನನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳವೆ. ಖಂಡಿಯ ಮೂಢ ಮಾಡಕಲೇ.